ರೇಷನ್ ಕಿಟ್ ಅನ್ನು ಕೊಟ್ಟಿದ್ದೀರಾ. ಈಗ ರಂಜಾನ್ ಹಬ್ಬ, ಪವಿತ್ರವಾದ ಹಬ್ಬ ರಂಜಾನ್ ಬರ್ತಾ ಇದೆ, ಅದು ಪ್ರಯುಕ್ತನು ತಾವು ಹಲವಾರು ಜನಗಳಿಗೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅವ್ರು ಯಾರು ನೋಡಿಲ್ಲ ಅವ್ರಿಗೂ ಸುಮಾರು ಮನೆ ಮನೆಗೆ ಹೋಗಿ ಟೋಕನ್ ಕೊಟ್ಟಿದ್ದೀರ ಅಂತ ನಾವು ವಿಚಾರಣೆ ಮಾಡ್ಕೊಂಡು ಬಂದಿದ್ದೀವಿ. ಏನು ಹೇಳಕ್ಕೆ ಬಯಸ್ತೀರಾ? ಆಮೇಲೆ ಹಬ್ಬದ ಬಗ್ಗೆ ಯಾವ ರೀತಿ ನಾವು ಹಬ್ಬ ಆಚರಿಸಬೇಕು ಅದೊಂದೆರಡು ಹಿತನುಡಿಗಳು ತಾವು ಹೇಳಿದ್ರು. ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಲ್ಮಾ ಜಿಂತ, ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಫೌಂಡೇಶನ್ನ ಅಧ್ಯಕ್ಷೆ, ಮತ್ತು ರಾಯ್ಬೂರ್ ಡಿಸ್ಟ್ರಿಕ್ಟ್ ಮಹಿಳಾ ಪ್ರೆಸಿಡೆಂಟ್ ಆಗಿದ್ದೀನಿ. ನಾನು ಇದು ಹೊಸದಾಗಿ ಏನು ಮಾಡ್ತಿಲ್ಲ, ನಾವು ಎಷ್ಟು ಮಾಡಿದ್ರು ಇದು ಕಡಿಮೆ ಅನಿಸುತ್ತೆ. ಯಾಕೆಂದರೆ ನಮ್ಮಲ್ಲಿ ಬಂದುಬಿಟ್ಟು ಬಡತನ ಮತ್ತು ದಿನನಿತ್ಯ ಮನೆ ಕೆಲಸಗಳಲ್ಲಿ ಜಾಸ್ತಿ ಅವರಿಗೆ ಕೊಡ್ತಾರೆ. ಮತ್ತು ಮೆಡಿಕಲ್ ಕ್ಯಾಂಪ್ 15 ದಿವಸಕ್ಕೊಂದ್ಸಲ ಮಾಡ್ತಿರ್ತಾರೆ. ನಮ್ಮ ಜಾರ್ ಸಾಹೇಬ್ರ ಕಡೆಯಿಂದ ಅವರು ಮೆಡಿಕಲ್ ಕ್ಯಾಂಪ್ ಮಾಡಿಸ್ತಾರೆ. ಫ್ರೀ ಮೆಡಿಸಿನ್ಸು ಶುಗರ್ಗೆ ಪೇಷಂಟ್, ಶುಗರ್ ಪೇಷಂಟ್ಗೆ ಕೈರಾಗಿ ಕಿವಿಗೆ, ಮತ್ತು ಬ್ರೆಸ್ಟ್ ಕ್ಯಾನ್ಸರ್. ಆಮೇಲೆ ಈಗ ಬಂದು ಈ ವರ್ಷ ತುಂಬಾ ಕಷ್ಟ, ಯಾಕೆಂದ್ರೆ ನಮ್ಗೆ ಗೊತ್ತು ಕೊರೋನಾ ಇದೆ, ಕೋವಿಡ್ 19 ಬಂದಾಗಿಂದ ನಿಮಗೆ ಗೊತ್ತು ಸಾಕಷ್ಟು ಜನಗಳು ಸಂಕಟದಲ್ಲಿದ್ದಾರೆ. ಯಾರು ಈಗ ಹಬ್ಬ ಆಚರಿಸುವಂತ ಇದರಲ್ಲಿ ಇಲ್ಲ, ವಾತಾವರಣದಲ್ಲಿ ಇಲ್ಲ. ಯಾಕಂದ್ರೆ ನಮ್ಮ ಮಸೀದಿಗಳಲ್ಲಿ ನಮ್ಮ ಇದರಲ್ಲೆಲ್ಲದರಲ್ಲೂ ಬಯಾನ್ ಮಾಡಿದ್ದಾರೆ, ಎಲ್ಲರೂ ಮನೆಗಳಿಂದನೇ ಸೇಫ್ಟಿ ಆಗಿದ್ದು, ಮನೆಗಳಲ್ಲೇ ನಮಾಜುಗಳು ಓದ್ಕೊಂಡು ಮನೆಯಲ್ಲೇ ಇರಬೇಕು. ಮತ್ತು ಯಾರೂ ಬಟ್ಟೆಗಳನ್ನ, ಹೊಸ ಬಟ್ಟೆಗಳನ್ನ ತಗೋಬಾರ್ದು. ಈಗ ಯಾರು ಅಜ್ಜಿಗೆ, ಅಜ್ಜಮೀರ್ಗೆ, ಮತ್ತು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಒಂದು ಪವಿತ್ರವಾದ ಸ್ಥಳಗಳಿಗೆ ಹೋಗ್ಬೇಕು ಅಂದ್ಕೊಂಡಿದ್ರು, ಆ ದುಡ್ಡುಗಳನ್ನೆಲ್ಲ ಹಾಕಿ ಬಡವರಿಗೆ ರೇಷನ್ ಸಮೇತ ಹಂಚೋದು. ಈಗ ಒಂದು ಬಟ್ಟೆ ತೊಗೋಬೇಕು ಅಂದರೆ ಆ ಬಟ್ಟೆಯಲ್ಲಿ ಒಂದು 2 ತಿಂಗಳಿಗೆ ಬೇಕಾದಂಥ ವಸ್ತುಗಳನ್ನ ತಗೋಬೇಕು ಅಂತ ನಾನೇ ಸುಮಾರು ಜನಕ್ಕೆ ಮನೆ ಮನೆ ಬಾಗಿಲಿಗೆ ಹೋಗಿ ನೋಡಿ, ಒಂದು ಹಿಂದೂ ಏರಿಯಾ ಇದ್ರೂ ಒಂದು ಗಲ್ಲಿಯಲ್ಲಿ ಒಂದು 5 ಜನ ಮುಸ್ಲಿಮ್ಸ್ ಆದರೂ ಇರ್ತಾರೆ. ಹೌದು, ಸಾಕಷ್ಟು ಮುಸ್ಲಿಮ್ಸ್ ಇದ್ದಾರೆ ಈ ಆಫೀಸಲ್ಲಿ. ಮುಸ್ಲಿಮ್ಸು, ಕ್ರಿಶ್ಚಿಯನ್ ಹೀಗೆ ಯಾವುದು ನೋಡ್ಲಿಕ್ಕೆ ಆಗಲ್ಲ. ಆದರೆ ನಾವು ಯಾವಾಗಲೂ ಪವಿತ್ರವಾದ ತಿಂಗಳಲ್ಲಿ ರಂಜಾನ್ ತಿಂಗಳಲ್ಲಿ ಬರೀ ಮುಸ್ಲಿಮ್ಸ್ಗೆ ಮಾತ್ರ ಕೊಡೋದು. ಆದರೆ ಈ ವರ್ಷ, ಈ ತಿಂಗಳು, ಈ 3 ತಿಂಗಳು ಏನಿದೆ, ಸಾಕಷ್ಟು ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಜೈನ್, ಬುದ್ಧಿಸ್ಟ್, ಇದು ದಲಿತರಿಗೆ, ಯಾವ ಜಾತಿನೂ ನೋಡದೆ ಪ್ರತಿ ಒಬ್ಬರಿಗೂ ಕೊಟ್ಟಿದ್ದೇವೆ. ಸಾಹುಕಾರರು, ಬಡವರು, ಏನು ನೋಡಿದೆ, ಸಾಹುಕಾರ ಇರ್ಬೋದು, ಮನೆ ಸ್ವಂತ ಇರ್ಬೋದು, ಬಟ್ ಅವ್ರಿಗೆ ಎಷ್ಟೋ ಕಷ್ಟ ಇದೆ. ಅಂಥವ್ರಿಗೆ ಪ್ರತಿಯೊಬ್ಬರಿಗೂ ನನ್ನ ಕೈಯಲ್ಲಾದಷ್ಟು ಸಹಾಯವನ್ನು ನಾನು ಈ ಸಲ ನಮ್ಮ ಯಜಮಾನ್ರು ಪಾಪ ಅವರು ತುಂಬಾ, ನಾನು ಅವ್ರಿಗೆ ಯಾವಾಗಲೂ ವಂದಿಸಬೇಕು. ಅವರು ತುಂಬಾ ರೇಷನ್ ತಂದು ಹಾಕಿದ್ದಾರೆ. ಮತ್ತು ನನ್ನ ತಾಯಿ, ನನ್ನ ಫ್ಯಾಮಿಲಿ ಮೆಂಬರ್ಸು, ನಾನು ನನ್ನ ಟ್ರಸ್ಟ್ ಕಡೆಯಿಂದ
ಸಾಕಷ್ಟು ಮಾಡಿದ್ದೇವೆ, ಅದು ನನಗೆ ತೃಪ್ತಿ ಕೊಟ್ಟಿದೆ. ಬಟ್ ಇನ್ನೂ ಸ್ವಲ್ಪ ಜನ ಕೊಟ್ಟಿಲ್ಲ, ಎಷ್ಟೋ ಜನಕ್ಕೆ ಸೇರಲಿಲ್ಲ. ನಿಮಗೆ ಗೊತ್ತು ಗೌರ್ಮೆಂಟ್ ಏನು ಮಾಡ್ತಿದೆ, ಬರೀ ರೇಷನ್ ಕಾರ್ಡ್ ಇರೋರಿಗೆ ಒಂದು 20 ಕೆಜಿ ಅಕ್ಕಿ ಕೊಟ್ಟು, ರೇಷನ್ ಅಕ್ಕಿ ಕೊಟ್ಟು ಒಂದು ಇದಕ್ಕೆ ಅದು ತಿನ್ನಕ್ಕಾಗುತ್ತಾ ಸ್ವಾಮಿ? ಆಮೇಲೆ ಈ ಬಿ ಜೆ ಪಿಯವರು ಏನು ಮಾಡ್ತಿದ್ರೆ, ಅವ್ರವ್ರ ವಾರ್ಡ್ ಇದು ಬಿ ಜೆ ಪಿ ವಾರ್ಡ್, ಅವ್ರ ವಾರ್ಡ್ ಇರೋ ಹತ್ರ ಕಿಟ್ಗಳು ಬಂದರೆ ಏನು ಮಾಡ್ತಿದ್ದಾರೆ, ಅವ್ರದ್ದು ಸ್ಟಿಕ್ಕರ್ ಹಚ್ಚಿಸ್ಕೊಂಡು ಅವ್ರು ಕೊಡ್ತಿದ್ದಾರೆ. ಇಲ್ಲಿ ಯಾರು ಮುಸ್ಲಿಮ್ಸ್ಗೆ ಹಿಂದೂಸ್ಗೆ ಅಂತ ಕೊಡ್ತಾ ಇಲ್ಲ, ಯಾರು ಅವ್ರು ವೋಟರ್ಸ್ ಇದ್ದಾರೆ, ಯಾರು ಅವ್ರ ಸ್ವಂತದವ್ರು ಇದ್ರೆ ಅಂತವ್ರು ತರ್ತಿದ್ದಾರೆ. ಕಾರ್ಯಕರ್ತರು ಮನೆ ಕಾರ್ಯಕರ್ತರು ಮನೆಗಳು ತುಂಬಿಸ್ತಿದ್ದಾರೆ ಅವರಷ್ಟೇ. ಆದ್ರೆ ನಿಮಗೆ ಗೊತ್ತಿರೋ ತರ 6 ವರ್ಷ ರಾಜಕಾರಣಿಗಳಲ್ಲಿ ಬಿ ಜೆ ಪಿಯಲ್ಲಿ ಸತ್ತೋಗಿದ್ದೇವೆ ನಾವು. ಇನ್ನ ಏನಾದ್ರೂ ಇವ್ರ ಕೈಯಲ್ಲಿ ಇನ್ನೊಂದು 10 ವರ್ಷ ಕೊಟ್ರೆ ಇಂಡಿಯನ್ ಮಾರ್ಕೋಬಿಡ್ಬೇಕು ಅಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಮನುಷ್ಯ. ಬಂದಾಗಿಂದ ನೋಟ್ ಬ್ಯಾಂಡ್ ಇರ್ಬೋದು, ಸಿ ಎ ಎನ್ ಎ ಇರ್ಬೋದು, ಈಗಿನ ಪರಿಸ್ಥಿತಿ ಇರ್ಬೋದು, ಯಾರು ಸುಖವಾಗೇ ಇಲ್ಲ. ಈ ಬಿ ಜೆ ಪಿ ಸರ್ಕಾರ ಬಂದಾಗಿಂದ ನಾವೇನು ಅನ್ಕೊಂಡ್ವಿ, ಚಾಯ್ ವಾಲ ಚಾಯ್ ಬೇಚನೆ ವಾಲೇಕು ದಿಯೇತೋ ಮುಷ್ಕಿಲ್ ಮಾಲೂಮ್ ಹೋಗ, ಅಂದ್ರೆ ಯಾರು ಕಷ್ಟ ಗೊತ್ತಾಗುತ್ತೆ ಅನ್ನೋ ಪಕ್ಷದಲ್ಲಿ ಜಾತಿ ಭೇದ ಆ ಪೊಲಿಟಿಷಿಯನ್ ಈ ಪೊಲಿಟಿಷಿಯನ್ನು ಕಾಂಗ್ರೆಸ್ ಬಿ ಜೆ ಪಿ ಜನತಾ ದಳ ಅಂತ ನೋಡದೆ ಜನ ಅವ್ರಿಗೆ ವೋಟ್ ಮಾಡಿ ನೋಡಿದ್ರೆ, ಅವರು ಚಾಯ್ ಬೇಚೋದಿರಲಿ, ಅವರು ಇಡೀ ಇಂಟರ್ನ್ಯಾಷನಲ್ ಟ್ರಿಪ್ ಹೊಡ್ಕೊಂಡೆ ಅವರು ಚಾ ಕುಡ್ಕೊಂಡು ಅವ್ರು ಎಂಜಾಯ್ ಮಾಡ್ತಿದ್ದಾರೆ ಹೊತ್ತು, ಅವ್ರು ಇದುವರೆಗೂ ಜನಸಾಮಾನ್ಯರ ಕಷ್ಟ ಏನು ಅಂತ ತಿಳ್ಕೊಳ್ಳಿಲ್ಲ ಸ್ವಾಮಿ ಅವರು. ಈಗ ನೋಡಿ ಆಟೋಗೆ ಹ್ಯಾಪ್ ಬಿಟ್ಟಿದ್ದಾರೆ, ಆ ಹ್ಯಾಪ್ ಯಾರಿಗಾದ್ರೂ ಓಪನ್ ಮಾಡ್ಲಿಕ್ಕೆ ಬರ್ತಿದೀಯಾ? 20,000 ಕೋಟಿ ಕೊಟ್ಟಿದ್ದಾರಂತೆ. ಎಲ್ಲಿ ಈ ಕೋಟಿಗಳು ಬರ್ತಿದೆ, ಎಲ್ಲಿ ಯಾರಿಗೆ ಸೇರಿದೆ, ಯಾರಿಗಾದ್ರೂ ಒಬ್ರಿಗೆ ಸೇರಿದ? ಆಟೋ ಚಾಲಕರು 100,000 ಜನ ಇದ್ದಾರೆ, 200,000 ಜನ ಇದ್ದಾರೆ. ಅವ್ರು ಕೊಟ್ಟಿರೋದು ಬಂದ್ಬಿಟ್ಟು 40,000-40,00,000 ಜನಕ್ಕೆ ಮಾತ್ರ ಸೇರುತ್ತೆ. ಅದೇನು ಸೇರುತ್ತೆ ಪಾಪ, ಅದನ್ನು ಸೇರ್ತಿಲ್ಲ. ಮತ್ತು ಈ ದಿನಕೂಲಿ ಕಾರ್ಮಿಕರುಗಳಿಗೆ, ಲೇಬರ್ಸ್ಗಳಿಗೆ, ಮತ್ತು ಕೆಲವ್ರ ಹತ್ರ ಐ ಡಿ ಕಾರ್ಡ್ ಮಾಡಿಸಿಟ್ಟಿರ್ತಾರೆ, ಕೆಲವ್ರು ಮಾಡಿಸಿಟ್ಟಿಲ್ಲ, ಕೆಲವ್ರು ಲೈಸೆನ್ಸ್ ಮಾಡಿಸಿಟ್ಟಿದ್ದಾರೆ, ಕೆಲವ್ರು ಮಾಡಿಸಿಲ್ಲ. ಅಂಥವ್ರು ಎಲ್ಲೋಗ್ಬೇಕು, ದಿನಕೂಲಿ ಕಾರ್ಮಿಕರು ಎಲ್ಲೋಗ್ಬೇಕು? ನೋಡಿ ನಮ್ಮ ಕರ್ನಾಟಕದಲ್ಲೇ ತುಂಬಾ ಬೇಸತ್ತೋಗಿರೋದು, ತಮಿಳ್ನಾಡು ಕೇರಳದಲ್ಲೆಲ್ಲ ನೋಡಿ, ಮನೆ ಬಾಗಿಲುಗಳಿಗೆ ಹೋಗಿ ಇಟ್ಟು ಬರ್ತಾರೆ, ಒಂದೊಂದು ಮನೆಗೆ 2,000-3,000 ಕೊಟ್ಟಿದ್ದಾರೆ. ಪಾಪ ತುಂಬ ಚೆನ್ನಾಗಿ ನೋಡ್ತಾರೆ. ಕರೆಂಟ್ ಬಿಲ್ ಏನು ಸ್ವಾಮಿ ಇದು, ಹೆಂಗ್ರಿ ಕಟ್ಟ? ಸಾಮಾನ್ಯ ಮನೆಗಳಿಗೆ 6,000-4,000 ಬಿಲ್ ಬಂದಿದೆ, ಹೆಂಗ್ ಕಟ್ತಾರೆ ಅವ್ರು? ಹೆಂಗ್ ಈ ಹಬ್ಬ ಆಚರಿಸ್ಲಿಕ್ಕಾಗುತ್ತೆ? ನೀವೇ ಯಾರು ಆಚರಿಸ್ಲಿಕ್ಕೆ ಆಗಲ್ಲ, ಆದ್ರೂ ಅವ್ರ ಮನೆಗಳಿಂದಾನೇ ನಮಾಜ್ ಓದಿ ದೇವರ ಹತ್ರ ದುವಾ ಕೇಳಿ ಈ ಕೊರೋನಾ ಅನ್ನೋ ವೈರಸ್ ಹೋಗ್ಬಿಡ್ಬೇಕು, ಮತ್ತೆ ಅದಕ್ಕೆ ಮೆಡಿಸಿನ್ ಕಂಡುಹಿಡಿಬೇಕು, ಜನಸಾಮಾನ್ಯರಲ್ಲಿ ಒಳ್ಳೆ ಒಂದು ಇದು ವಾತಾವರಣ ಹೋಗ್ಬೇಕು ಅಂತ ಕೇಳ್ಕೊಂಡು ಎಲ್ಲರೂ ಮನೆಯಲ್ಲೇ ಆಚರಿಸಿ, ಮನೆಯಲ್ಲೇ ನಮಾಜ್ ಓದಿ, ಮನೆಯಲ್ಲೇ ದುಬಾ ಕೇಳಿ ಅಂತ ಹೇಳ್ತಾ, ಎಲ್ಲರೂ ಅವ್ರವ್ರ ಸೇಫ್ಟಿ ಅವ್ರವರೇ ನೋಡ್ಕೋಬೇಕು ಅಂತ ಹೇಳ್ತಾ. ಯಾಕಂದ್ರೆ ಈಗ ಎಲ್ಲರೂ ಅನ್ಕೊಂಡಿದ್ದಾರೆ, ಲಾಕ್ಡೌನ್ ಓಪನ್ ಆಗಿದ ತಕ್ಷಣ ಕಾಯಿಲೆಗಳು ಹೊರಟೋಯ್ತು, ಕೊರೋನಾ ಹೊರಟೋಯ್ತು, ಕೊರೋನಾ ಸ್ವಾಮಿ ಕೊರೋನಾ ಜಾಸ್ತಿ ಆಗಿದೆ, ಜಾಸ್ತಿ ಹರಡಿದೆ. ಎಲ್ಲಾದರೂ ಹೋಗಬೇಕಾದ್ರೆ ಚೆನ್ನಾಗಿ ಬಾಯಿಗೆ ಮಾಸ್ಕ್ ಹಾಕ್ಕೊಳ್ಳಿ, ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಸೋಷಲಿಸ್ಟ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಾತಾಡಿ, ಮತ್ತು ಮನೆಯಿಂದನೇ ನಮಾಜ್ ಓದಿ, ಮನೆಯಲ್ಲೇ ಏನು ಬೇಕೋ ಅವತ್ತು ನಿಮ್ಮ ಕೈಲಿ ಏನಾಗುತ್ತೋ ಅದು ಮಾಡ್ಕೊಳ್ತೀನಿ. ಅಕ್ಕಪಕ್ಕದವ್ರಿಗೂ, ಹಿಂದೂಸ್ ಇರಲಿ, ಮುಸ್ಲಿಮ್ಸ್ ಇರಲಿ, ಕ್ರಿಶ್ಚಿಯನ್ಸ್ ಇರಲಿ, ಅವ್ರಿಗೂ ಕೊಡಿ. ಅವ್ರಿಗೂ ಹಬ್ಬದ ಒಂದು ಒಂದು ಸಿಹಿಯನ್ನು ಹಂಚುವ ಮೂಲಕ, ಇದು ಗೋಗುಳ್ಳಿ ಅನ್ನೋ ಒಂದು ಮೂಲಕ ಅವ್ರಿಗೂ ಒಂದು ಊಟ ಕೊಟ್ಟು, ಅವ್ರಿಗೂ ಒಂದು ಇದು ಮಾಡಿ, ಅವ್ರಿಗೂ ವಿಶ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಇಡೀ ಪ್ರಪಂಚದಲ್ಲಿರುವ ಎಲ್ಲರಿಗೂ, ನನ್ನ ಮುಸಲ್ಮಾನ್ ಬಾಂಧವರಿಗೆ, ಮತ್ತು ನನ್ನ ಟ್ರಸ್ಟಲ್ಲಿರೋರಿಗೆ, ಮತ್ತು ನನ್ನ ಕಾಂಗ್ರೆಸ್ ಪಕ್ಷದಲ್ಲಿರೋರಿಗೆ, ಪ್ರತಿಯೊಬ್ಬರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.